ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವನು ನನ್ನ ಮಗ ರಿತ್ವಾನ್. ಇವನಿಗೆ ಈಗ 2 ವರ್ಷ 3 ತಿಂಗಳಾಗಿದೆ. ಇವನು ಮಾಡುವಂಥ ಬೈಕ್ ರಿಪೇರಿ ಹಾಗೂ ಜನರೇಟರ್ ರಿಪೇರಿಯನ್ನು ನೀವು ನೋಡ್ಬೋದು. ಅವನ ಅಪ್ಪ ರಿಪೇರಿ ಮಾಡೋದನ್ನು ನೋಡಿ ತಾನೂ ಕೂಡ ರಿಪೇರಿ ಮಾಡ್ತಾ ಇರ್ತಾನೆ ಯಾವಾಗಲೂ. ಇವನ ಕೆಲಸವನ್ನು ನೋಡೋ ಮೊದಲು ನನ್ನ ಚಾನಲ್ನಲ್ಲಿ ಇದೇ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈಗ ನೋಡಿ ಇವನ ಬೈಕ್ ರಿಪೇರಿ. ಈಗ ನೋಡಿ ಬೈಕ್ ರಿಪೇರಿ ಮುಗಿದಿದೆಯಂತೆ. ಈಗ ಬೈಕನ್ನು ಹತ್ತಿ ಕೂತ್ಕೊಳ್ತಾ ಇದ್ದಾನೆ. ಈಗ ನೋಡಿ ಜನರೇಟರ್ ರಿಪೇರಿ ಮಾಡ್ತಾ ಇದ್ದಾನೆ. ಈಗ ಜನರೇಟರ್ ರಿಪೇರಿ ಕೂಡ ಮುಗಿದಿದೆ. ಎಲ್ಲರೂ ಗಾಡಿ ಒಳಗಡೆ ಕೂತ್ಕೊಂಡ್ರೆ ಇವನು ನೋಡಿ ಗಾಡಿ ಮೇಲ್ಗಡೆ ಕೂತ್ಕೊಳ್ತಾ ಇದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.